बसपा समर्थक संगठनों ने बीजेपी विधायक बसवनगौड़ पाटिल यतनाल को विधायक पद से बर्खास्त करने की मांग की है। वे बीदर के बसवेश्वर सर्किल से जिला कलेक्टर कार्यालय तक एक विरोध मार्च निकाला और विधानसभा अध्यक्ष यूटी खादर को लिखा गया एक अस्वीकरण पत्र जिला कलेक्टर को सौंपा गया। राष्ट्रीय बसपा दल केंद्रीय समिति के अध्यक्ष डॉ चन्न बसवानंद स्वामी जी ने कहा, विजयपुर विधायक बसवनगौड़ पाटिल यतनाल ने कहा, हाल ही में बीदर में वैक्स के खिलाफ विरोध प्रदर्शन के दौरान बसवन्ना की लिंग पहचान के बारे में अपमानजनक भाषण का देकर बसवन्ना का अपमान किया था। उन्होंने कहा कि बसवन्ना के नदी में कूदकर मरने का बेबुनियाद झूठ बोलकर यह कहकर कि बसवन्ना कायर था, बसवन्ना का अपमान करना निंदनीय है। इस अवसर पर कांग्रेस नेता श्रीकांत स्वामी के अलावा अन्य लोग उपस्थित थे। केपी न्यूज के कैमरामैन पपुराज का कवरेज। पंचमसाली लिंगायत टू ए कोड्री टू थ्री बे टू बी कोड्री अंत होराट मार्तार पंचमसाली लिंगायत अंत मत लिंगायत अंत पक्ष टिकेट तकड़ता आमेल एलेक्षन बंद मेले मिनिस्ट्री मिनिस्टर लिंगायत कोटा को अंत केतर आमेले यदे सरकार सौलभ्यू पक्षद सरकार वत सौलभ्य ಲಿಂಗಾಯತ ಹೆಸರಲ್ಲಿ ತಗೋತಾರೆ. ಆದರೆ ಲಿಂಗಾಯತ ಧರ್ಮ ಸ್ಥಾಪಕರಾದಂತಹ ಬಸವಣ್ಣನವರ ಬಗ್ಗೆ ಇಷ್ಟೊಂದು ಅವಹೇಳನಕಾರಿಯಾಗಿ ಮಾತಾಡ್ತಾರಂದ್ರೆ ನಾವು ಸರ್ಕಾರಕ್ಕೆ ಮತ್ತು ಅವರಿರ್ತಕ್ಕಂಥ ಪಕ್ಷಕ್ಕೆ ಭಾಜಪಕ್ಕೆ ನಾವೊಂದು ಮನವಿ ಕೊಡ್ತಾ ಇದ್ದೀವಿ. ಮನವಿ ಪತ್ರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಸಭಾಪತಿಗಳಿಗೆ ವಿಧಾನಸಭಾ ಸಭಾಪತಿಗಳು ಸ್ಪೀಕರ್ ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಈ ಯತ್ನಾಳ್ ಪಾಟೀಲರಿಗೆ ಯತ್ನಾಳ್ ಗೌಡರಿಗೆ ಇನ್ನು ಮುಂದೆ ಲಿಂಗಾಯತದ ಹೆಸರಿನಲ್ಲಿ ಸಿಗುವಂತ ಯಾವುದೇ ಒಂದು ಮೀಸಲಾತಿ ಲಿಂಗಾಯತ ಕೋಟಾದಲ್ಲಿ ಸಿಗುವಂತ ಮೀಸಲಾತಿ ಸವಲತ್ತುಗಳು ಈ ಯತ್ನಾಳ್ ಪಾಟೀಲರಿಗೆ ಕೊಡಬಾರದು. ಅವನು ಲಿಂಗಾಯತ ಅಲ್ಲ ಅಂತ ನಾವು ನಿರ್ಧಾರ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ವಿ. ಲಿಂಗಾಯತ ಕೋಟಾದಲ್ಲಿ ಯಾವುದೂ ಕೂಡ ಸೌಲಭ್ಯ ಅವ್ರಿಗೆ ಸಿಗಬಾರದು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ನು ಲಿಂಗಾಯತನೇ ಅಲ್ಲ, ಬಾಯಿ ತೆರೆದ್ರೆ ಬೇರೆಯವರು ಹೇಳ್ತಾರೆ. ಅದಕ್ಕಾಗಿ ಮನವಿ ಪತ್ರವನ್ನ ಓದಿ ಈಗ ನಾವು ಕೊಡ್ತಾ ಇದ್ದೇವೆ. ಲಿಂಗಾಯತ ಧರ್ಮದಿಂದ ನಾವು ಅವರನ್ನು ಬಹಿಷ್ಕಾರ ಹಾಕ್ಬಿಟ್ಟಿದೀವಿ, ಉಚ್ಚಾಟನೆ ಮಾಡಿಬಿಟ್ಟಿದೆ. ಇನ್ನ ಮೇಲೆ ಲಿಂಗಾಯತ ಅಲ್ಲ ಅಂತೇಳಿ ನಾವು ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ದೀವಿ. ಶರಣರೋಚನ ದರ್ಪಣ ಅಂತ ಹೇಳ್ತೀವಿ ನಾವು. ಯಾವುದೇ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾದ್ರೂ ಕೂಡ ನಮಗ ಇತಿಹಾಸದ ಅರಿವಿರಬೇಕು. ಈಗಾಗಲೇ ನಾವು ನೋಡ್ತೀವಿ ವಚನಗಳಲ್ಲಿ ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಿತಿಯನ್ನ ಮಡಿವಾಳ ಮಾಚಿ ತಂದೆಯವರು ಕಣ್ಣಾರೆ ಕಂಡು ಬರೀತಾರೆ. ಹುಟ್ಟ ಸೀರೆಯ ಕಳೆದು ಹೋದಾತ ನೀನಲ್ಲ ಬಸವಣ್ಣ, ಬೆಳಗನುಟ್ಟು ಬಯಲಾಗಿ ಹೋದೇ ಇಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಅರ್ಥಾತ್ ಬಸವಣ್ಣನವರು ಲಿಂಗ ಪೂಜೆಯನ್ನ ಮಾಡ್ತಾ ಲಿಂಗದೊಳಗಾದ್ರು ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಮತ್ತೆ ನೀಲಾಂಬಿಕಾ ತಾಯಿಯವರಿಗೆ ಕರೀಲಿಕ್ಕೆ ಕಳಿಸಿದಾಗ ನೀಲಾಂಬಿಕಾ ತಾಯಿಯವರು ಕೂಡ ಹೇಳ್ತಾರೆ ಅಲ್ಲಿರ್ಪ ಸಂಗಮ ನಿಲ್ಲಿಲ್ಲವೇ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನು ಚೈತನ್ಯ ಸ್ವರೂಪಿಯಾಗಿ ಎಲ್ಲರ ಕಡೆ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನೀಲಾಂಬಿಕಾ ತಾಯಿಯವರು ತಿಳಿಸ್ತಾರೆ. ಇಂಥ ಇತಿಹಾಸದ ಅರಿವಿಲ್ಲಾರ್ದೇನೆ ಮಾತಾಡ್ತಕ್ಕಂಥದ್ದು ಅಜ್ಞಾನ ಅಂತ ತೋರಿಸ್ತವ್ರು. ಯಾಕೆಂದ್ರೆ ಇವತ್ತ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮುಖಾಂತರವಾಗಿ ಅಂತ ಭಾರತದ ಪ್ರಧಾನಮಂತ್ರಿಗಳು ಹೇಳಿ ಹೋಗಿ ಬ್ರಿಟನ್ ನಲ್ಲಿ ಮೂರ್ತಿ ಉದ್ಘಾಟನೆ ಮಾಡಿ ಬರ್ತಾರೆ. ಆದ್ರೆ ಅದೇ ಪಕ್ಷದ ಒಬ್ಬ ಶಾಸಕರಾಗಿ ಒಂದು ಜವಾಬ್ದಾರಿ ಸ್ಥಾನದಾಗಿ ನಿಂತು ಏನ್ ಮಾತಾಡಬೇಕು ಅಂತಕ್ಕಂಥ ಅರಿವಿರಲಾರ್ದೇನೆ ಮಾತಾಡಿದ್ದು ನೋಡಿದ್ರೆ ಅವ್ರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಅಂತ ಅನಿಸ್ತದ. ಅದಕ್ಕಾಗಿ ಈ ಮಾತು ಯಾವುದೇ ಒಬ್ಬ ಲಿಂಗಾಯತನು ಕೂಡ ಒಪ್ಕೊಳ್ತಕ್ಕಂಥ ಮಾತಲ್ಲ. ಯಾಕೆಂದ್ರೆ ಇವನಾರವ ಇವನಾರವ ಎನ್ನದೆ ಎಲ್ಲರನ್ನ ಹಿಂಬಿಟ್ಕೊಂಡಿರ್ತಕ್ಕಂಥದ್ದು ಅದು ಲಿಂಗಾಯತ ಧರ್ಮ. ಅಂಥದ್ರಲ್ಲಿ ನಾವು ಜಾತಿಯಿಂದ ಮತ್ತ ಯಾವುದೇ ಒಂದು ವಿಚಾರದಿಂದ ಭಿನ್ನ ತೋರಿಸೋದಿಲ್ಲ. ಅಂತಂದ್ರೆ ಇವ್ರು ಹೇಳಿರ್ತಕ್ಕಂತ ಹೇಳಿಕೆ ಪ್ರತಿಯೊಬ್ಬ ಲಿಂಗಾಯತನ ಖಂಡಿಸುವುದು ಮಾತ್ರ ಅಲ್ಲ, ಅವರನ್ನ ಶಾಸಕತ್ವದಿಂದ ವಜಾಗೊಳಿಸಬೇಕು ಮತ್ತು ಲಿಂಗಾಯತ ಕೋಟಾದಡಿ ಅವರಿಗೆ ಯಾವುದೇ ಸೌಲಭ್ಯಗಳು ಕೊಡಬಾರ್ದು ಅಂತಕ್ಕಂಥ ನಿರ್ಣಯ ಕೈಗೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಬೆಸ್ತಕ್ಕಂಥ ಮಾತು. ಅದಕ್ಕೆ ಇವತ್ತಿನಿಂದ ಅವರು ಬಾಯ್ತಪ್ಪಿ ಯಾವ್ದಾರ ಮಾತು ಹೇಳಿರ್ಬೋದು ಅಂತ ನಾವು ಅನ್ಕೊಂಡಿದ್ದೆವು. ಹೇಳಬೇಕಾಗಿರ್ತಕ್ಕಂಥ ಬರದಲ್ಲಿ ಏನೋ ಒಂದು ಬಾಯಿಲಿಂದ ಬಂದಿರ್ಬೋದು ಅನ್ಕೊಂಡಿದ್ದೆವು. ಆದ್ರೆ ಅವ್ರು ಸಮರ್ಥನೆ ಮಾಡ್ಕೊಳ್ಳೋದು ನೋಡ್ರು ಏನಂತ ಸಮರ್ಥನೆ ಮಾಡ್ಕೊತಾರ ಅವ್ರು ಅಂತಂದ್ರೆ, ಇಲ್ಲ ಅವರೆಲ್ಲ ಪೇಡ್ ಗಿರಾಕಿ ಹರ ಬುಕ್ ಬರ್ದಿಟ್ಟಾರ, ಏನ್ ಸಿಕ್ಕಿಂದ ಬರೀತಾರ, ಇದ್ದಿಂದೆಲ್ಲ ಖರೆಯದನ ಅಂತಕ್ಕಂತ ಮಾತು ಕೇಳಿದ್ರ ಅವ್ರು ಯಾವ ತರ ಮಾತಾಡ್ಲತ್ತಾರ ಅನ್ನೋದು ನಮಗೆ ಬಹಳ ಅಸಹ್ಯ ಅನಿಸ್ತದ. ಅಂತ ವ್ಯಕ್ತಿಯನ್ನ ಲಿಂಗಾಯತ ಕೋಟದಲ್ಲಿ ಯಾವುದೇ ಸವಲತ್ತುಗಳು ಕೊಡಬಾರ್ದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಒಕ್ಕೂರಲಿಂದ ಮನವಿಯನ್ನ ತಗೊಂಡ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ. ಖಂಡಿತವಾಗಿ ಕೂಡ ಇವರು ನಿಜವಾಗಿರುವಂತಹ ಲಿಂಗಾಯತರಾಗಿದ್ರೆ, ಗುರು ಬಸವಣ್ಣನವರ ಮೇಲೆ ಅಭಿಮಾನ ಇದ್ರೆ, ಇವರು ನಿಜವಾಗ್ಲೂ ಅವನಿಗೆ ಅಲ್ಲೇ ಕಲ್ಲು ತಗೊಂಡು ಹೊಡಿಬೇಕಾಗಿತ್ತು. ಆದ್ರೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇದು ನನಗೆ ಬಹಳ ಖೇದ ಅನಿಸ್ತಾ ಇದೆ. ಖಂಡಿತವಾಗಿ ಕೂಡ ಯತ್ನಾಳನು ಇವತ್ತು ಬಸವಣ್ಣನವರನ್ನ ಹೊಳೆ ಹಾರಿಸತ್ರು ಅನ್ನುವಂತಹ ಭಾಷೆಯನ್ನ ಬಳಸ್ತಾ ಇದ್ದಾನೆ. ಆದ್ರೆ ನಾಳೆ ಬಪ್ಪದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪದು ನಮಗೆ ಈಗಲೇ ಬರಲಿ, ಜಾತಶ ಮರಣಂ ದ್ರೋಹಂ ಅಂತ ಹೇಳ್ಬಿಟ್ಟು
ಗುರು ಇದನ್ನ ಅವರ ನಮ್ಮ ಗುರು ಬಸವಣ್ಣನ ಅವರು ಹೇಳ್ತಾರೆ ಅಂತವರು ಇದು ಹೇಳಿಗಳಂತೆ ಹೋಗಿ ಹೊಳೆ ಹಾರ್ಲಿಕ್ಕೆ ಸಾಧ್ಯ ಉಂಟಾ? ನೀಲಾಂಬಿಕಾ ತಾಯಿಯವರು ಹೇಳ್ತಾರೆ ಬಯಲಿನಲ್ಲಿ ಬಯಲಾದ್ರು ಅಂತೇಳಿ. ಅದೇ ರೀತಿ ಬಸವಣ್ಣನವರು ಹೇಳ್ತಾರೆ ಸೃಷ್ಟಿಕರ್ತ ಪರಮಾತ್ಮ ತನಗೆ ಬೇಕೆಂದು ಎತ್ತಿಕೊಂಡ ಅಂತೇಳಿ. ಹೀಗೆ ಹಲವಾರು ವಚನಗಳು ಈ ಜಗತ್ತಿನಲ್ಲಿ ಸಾಕ್ಷಿ ಇರುವಂತಹ ಸಂದರ್ಭದಲ್ಲಿ ಈ ಯತ್ನಾಳನಿಗೆ ಮಾತ್ರ ಹೊಳೆ ಹಾರಿದ್ದು ಕಂಡು ಬಂತ. ಅದಕ್ಕಾಗಿ ನಾನು ಮೊನ್ನೆ ತಾನೇ ಹೇಳಿದ್ದೇನೆ, ಯಾವತ್ತು ನೀನು ಬಸವಣ್ಣನವರನ್ನ ಹೊಳೆ ಹಾರಿಸಿದೋ ಅವತ್ತು ನೀನು ಲಿಂಗಾಯತ ಧರ್ಮದಲ್ಲಿ ಸತ್ಯ ಅಂತೇಳಿ ನಾನು ಘೋಷಣೆಯನ್ನು ಮಾಡಿದ್ದೇನೆ. ಆತ ಸತ್ತು ಹೋದ. ಅದಕ್ಕಾಗಿ ಆ ಯತ್ನಾಳನನ್ನ ಲಿಂಗಾಯತ ಧರ್ಮದಿಂದ ನಿಜವಾಗ್ಲೂ ಶ್ರೀಕಾಂತ್ ಸ್ವಾಮಿ ಅವ್ರು ಹೇಳ್ದಂಗೆ ಅವನಿಗೆ ವಜಾ ಮಾಡ್ಬೇಕು, ಹೊರಗಡೆ ಹಾಕ್ಬೇಕು, ಅವನಿಗೆ ಅದಕ್ಕೆ ಉಚ್ಚಾಟನೆ ಮಾಡ್ಬೇಕು. ಅವನ್ನ ಅವನ್ ಲಿಂಗಾಯತ ಅಂತ ಹೇಳ್ಕೊಳ್ಲಿಕ್ಕೆ ನಾಲಾಯ್ಕ ಅವನು. ಅದಕ್ಕಾಗಿ ಇಂಥ ಗುರು ಬಸವಣ್ಣನವರ ಬಗ್ಗೆ ಅವಹೇಳನ ಮಾಡಿದಾಗ ಇಡೀ ಬೀದರ್ ಡಿಸ್ಟಿಕ್, ಬೀದರ್ ಅಷ್ಟೇ ಅಲ್ಲ ಇಡೀ ಜಗತ್ತು ಎದ್ದೇಳ್ಬೇಕಾಗಿತ್ತು. ಯಾವುದೇ ಸಮಾಜ ಇರ್ಲಿ, ಯಾರೇ ಇರುವಲ್ರಕ್ಕ, ಎಲ್ಲರೂ ಕೂಡ ಎದ್ದೇಳ್ಬೇಕಾಗಿತ್ತು. ಆದ್ರೆ ಇವತ್ತ ಈ ಒಂದು ಕ್ಷಮೆಯನ್ನ ಯಾಚಿಸ್ಲಿಲ್ಲ ಅಂತಂದ್ರೆ ಈಗ ಇದು ಸಾಂಕೇತಿಕವಾಗಿ ಆಗಿದೆ. ಈ ಮತ್ತೊಂದು ಸಲ ಉಗ್ರ ಹೋರಾಟ ನಡೀತದ ಅನ್ನೋದನ್ನ ಆತ ತಿಳ್ಕೊಳ್ಬೇಕು. ಯಾವುದೇ ಧರ್ಮದಲ್ಲಿ ಯಾರೇ ಅಧಿಕಾರತ್ವಕ್ಕೆ ಹೋದ್ರು ಅಂದ್ರೆ ಅವರ ಧರ್ಮವನ್ನ ಎತ್ತಿ ಹಿಡಿದಕ್ಕ ಹೋಗ್ತಾರೆ. ಅವರ ಧರ್ಮಕ್ಕಾಗಿ ಎಷ್ಟೊಂದು ಸಹಾಯವನ್ನ ಮಾಡ್ತಾರೆ, ಅವರ ಧರ್ಮವನ್ನ ಎತ್ತಿ ಹಿಡಿತಾರೆ. ಆದ್ರೆ ನಾ ಲಿಂಗಾಯತ ಧರ್ಮೀಯರು ಲಿಂಗಾಯತ ಧರ್ಮದವರು ಅಧಿಕಾರಕ್ಕೆ ಹೋದಾಗ ಲಿಂಗಾಯತ ಧರ್ಮವನ್ನೇ ತುಚ್ಛ ಮಾಡ್ತಕ್ಕಂಥದ್ದು ಇಲ್ಲಿ ನಡೆದಿದೆ. ಆದ್ರೆ ಯತ್ನಾಳ್ ಅವರ ಹಿಂದೆ ಇದು ಅನೇಕರ ಕೈವಾಡಗಳು ಇರ್ತಾ ಇದ್ದಾವೆ ಇದ್ರದ ಬಗ್ಗೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಲಿಂಗಾಯತರು ಎಚ್ಚೆತ್ಕೊಳ್ಬೇಕಾಗಿದೆ. ಆ ಯತ್ನಾಳನನ್ನ ಕಲ್ಲು ಹೊಡೆದು ಸಿಕ್ಕಲ್ಲಿ ಸಾಯಿಸ್ಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ. ವಿಶ್ವ ಮಟ್ಟದಲ್ಲಿ ಬೆರೆಯುತ್ತಿದ್ದಾಗ ಕೆಲವೊಂದು ಹುಚ್ಚರು ಮನಸ್ಥಿತಿಯನ್ನು ಕಳ್ಕೊಂಡವರು ನಾಲಾಯಕರು ಬಸವಣ್ಣನವರ ಬಗ್ಗೆ ಮಾತಾಡಿದರೆ, ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ನಾವು ದೇಶದಲ್ಲಿ ದೊಡ್ಡವರು ಅನ್ಸ್ಕೋತೀವಿ ಅಂತ ಒಂದು ಘಮಂಡಿದೆ. ಆ ವ್ಯಕ್ತಿ ನಮ್ಮ ಲಿಂಗಾಯತ ಅನ್ಲಕ್ಕ ನಾಲಾಯಕ ಅವನು. ನಾವು ಯಾವತ್ತೂ ಕೂಡ ಅವರಿಗೆ ಬಸವರಾಜ್ ಪಾಟೀಲ್ನೂ ಅನ್ಬಾರ್ದು, ಲಿಂಗಾಯತ ಧರ್ಮದವ್ರಿಗೆ ಅನ್ಬಾರ್ದು. ಇಂಥ ಧರ್ಮದವ್ರು ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಲಕ್ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವ್ರ ತಾಯಿಯವರು ಜೀವಂತ ಇದ್ದರೇನೋ ಹೋಗಿ ಕೇಳ್ಬೇಕಾಗ್ತದ ಇವ್ ನೀ ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಮಾಡಿದಿ ಅಂತ. ಯಾಕಂದ್ರೆ ಇಂಥ ನಾಲಾಯಕ ವ್ಯಕ್ತಿಗಳು ಮತ್ ಹೇಳ್ಕೋತಾರೆ ನಾವು ಬಸವತತ್ವ ಅಭಿಮಾನಿಗಳು. ಬಸವತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರ್ಬೇಕು, ದೇಶದ ಬಗ್ಗೆ ಗೌರವ ಇರ್ಬೇಕು, ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರ್ಬೇಕು, ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು ಅಂತವ್ರು ಮಾತ್ರ ಬಸವ ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ. ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬತ್ಸಲ್ ಮೋರಿ, ಬಾಯಿ ತೆರೆದ್ರೆ ಹುಳಗಳೇ ಬೀಳ್ತಾವ ಮಾತುಗಳು ಎಂದೂ ಬೀಳಲ್ಲ. ನಾವು ನೋಡ್ತಾ ಇದೀವಿ ಈ ನಾಲ್ಕು ವ್ಯಕ್ತಿಗೆ. ನಾನು ಅವತ್ತಿನ ದಿವಸ ಫೋನ್ ಮಾಡಿದ್ದೆ, ಯಾಕಂದ್ರೆ ನಾವು ಅವರು ಸ್ವಲ್ಪ ಒಂದೇ ಪಕ್ಷದಾಗ ಇದ್ದೇವೆ ಹಿಂದಕ್ಕೆ. ಅವಾಗ ಮಾತಾಡಿ ನಂಗೆ ಠಾಕೂರ್ ಫೋನ್ ಹಚ್ಕೊಟ್ರು, ಇಲ್ಲ ಶ್ರೀಕಾಂತ್ ನನ್ ಬಾಯಿ ತಪ್ಪು ಬಂದದ ಅದು, ಮತ್ತೆ ನಾನು ನೋಡ್ಕೋತೀನಿ. ಆದ್ರೆ ಆ ಬಾಯಿ ತಪ್ಪು ಬಂದಿಲ್ಲ, ಬಾಯಿಲಿಂದೇ ಹೇಳೋಣ ಅಂತೇಳಿ ಮತ್ತೆ ಪ್ರೂವ್ ಆಯ್ತದೆ. ಇವತ್ತು ಬಸವಣ್ಣನವರು ಯಾವ ರೀತಿ ಅವ್ರು ಐಕ್ಯರಾಗಿದ್ರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಭಾರತ ದೇಶದೇ ಅಲ್ಲ, ವಿಶ್ವದಲ್ಲಿ ಧರ್ಮಗುರುಗಳ ಸಾಹಿತ್ಯವನ್ನು ಬರೆದಂತವ್ರು ಯಾರು ಇದ್ರೆ ಬಸವಣ್ಣನವರು ಮಾತ್ರ. ವಿಶ್ವದಲ್ಲಿ ಯಾವ ಧರ್ಮಗುರುಗಳು ತಮ್ಮ ಕೈಯಿಂದ ಸಾಹಿತ್ಯವನ್ನು ರಚನೆ ಮಾಡಿಲ್ಲ. ಆ ಸಾಹಿತ್ಯೆಯಲ್ಲಿಯೇ ನೀಲಾಂಬಿಕೆಯವರು ನಾಗಲಾಂಬಿಕೆಯವರು ಬರೆದಿದ್ದಾರೆ ಬಸವಣ್ಣನು ಐಕ್ಯ ಆಗಿದ್ದಾರೆ ಅಂತೇಳಿ. ಆದ್ರೆ ಈ ನಾಲಾಯಕಿ ಓದ್ಲಿಕ್ಕೆ ಬರಲ್ಲ. ಇಂಥ ವ್ಯಕ್ತಿಗಳನ್ನು ಅವ್ರು ನಾಯಕರಾಗಿ ಮೆರೆಸ್ತಾರ? ಅವ್ರ ಜಗಳ ಏನಾಕಿರಲ್ಲ ರಾಜಕೀಯ ಪಕ್ಷದ, ನಮ್ಗೆ ಅದು ಸಂಬಂಧ ಇಲ್ಲ. ಆದರೆ ನೀವು ನಮ್ಮ ಜೊತೆ ಬಂದ್ರೆ ಅಂದ್ರೆ ನಾವು ನೀವು ಸುಮ್ಮನೆ ಕೂಡಲ್ಲ. ಯಾಕಂದ್ರೆ ನಮ್ಮಲ್ಲಿ ಕೂಡ ಬಹಳ ಜನರು ಉಗ್ರ ಜನರು ಇದ್ದಾರೆ. ಆದರೆ ನಾವು ಬಸವತತ್ವ ಮೂಲಕ ಅವರಿಗೆ ನಾವು ತಣ್ಣಗೆ ಮಾಡಿವಿ. ಆ ಪ್ರಧಾನಮಂತ್ರಿ ಚಾಲುಕ್ಯನೇನೆ ಕೊಲೆ ಮಾಡಿದವರು ಇದೇ ಶರಣರು ಇದ್ರು, ಗೊತ್ತಾಗ್ಬೇಕು. ಪ್ರಧಾನಮಂತ್ರಿ ಬಿಟ್ಟಿಲ್ಲ ನಮ್ಮ ಶರಣರು, ನಿನ್ನಂತ ನಾಯಿಗೆ ಯಾರು ಬಿಡ್ತಾರ? ಅದ್ರ ನಾಯಿ ಹೊಡೆದು ಹಾಳಾಗಬಾರ್ದು ಅಂತೇಳಿ ನಾವು ಸುಮ್ಮನೆ ಕೂಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ಹುಚ್ಚ ನಾಯಿಗಳಿಗೆ ಹೊಡೆದು ಮತ್ತೆ ಎಲ್ಲಾರು ಒಂದು ತಮ್ಮ ಇದು ಹಾಕ್ಬೋದು ಒಂದೇ ಆ ಹೆಂಡೆದ ಕಲ್ಲು ಹಾಕಿನಂಗೆ. ಇವ್ರು ಇದು ಹೆಂಡಿಯದ, ಇದು ಬೇರೆ ಮಾತಾಡ್ಬೋದು, ಆದ್ರೆ ನಾವು ಬಸವ ಭಕ್ತರು ಇದ್ದೀವಿ ಅಂತ ಮಾತುಗಳು ಆಡಬಾರ್ದು. ಇದು ಹೆಂಡಿನ ಕಲ್ಲು ಹಾಕಿ ಮ್ಯಾಲೆ ಸಿಡಿಸ್ಕೊಂಡಂಗಿದು. ಇಂಥ ಒಂದು ನೀಲಾಂಬಿಕೆಯವರಾಗಲಿ, ಗಂಗಾಂಬಿಕೆಯವರಾಗಲಿ, ಅಕ್ಕ ನಾಗಮ್ಮವರಾಗಲಿ, ಹರಪದ ಅಪ್ಪಣ್ಣವರಾಗಲಿ, ಬಸವಣ್ಣವ್ರು ಹೇಗೆ ಐಕ್ಯ ಆಗಿದ್ದಾರೆ ಅಂದ್ರೆ ತಮ್ಮ ವಚನಗಳ ಮುಖಾಂತರ ಹೇಳಿದ್ದಾರೆ. ಆದರೂ ಕೂಡ ಈ ನಾಲಾಯಕರಿಗೆ ಗೊತ್ತಾಗಲ್ಲ. ಅವ ಹೇಳ್ತಾನ ನಾ ಬಿಜಾಪುರದ ಹುಟ್ಟಿದವನು, ಯಾವ್ರ ಹುಟ್ಟಿದ್ರೆ ಯಾರಿಗೂ ಅನ್ನೋದ ನಮಗೆ.